ಈ ವಾತಾವರಣಕ್ಕೆ ಕಾಫಿ ಜೊತೆಗೆ ಏನಾದರೂ ಬಜ್ಜಿ ಬೋಂಡ ಇದ್ರೆ ಚೆನ್ನಾಗಿರುತ್ತೆ. ಒಂದೇ ರೀತಿಯಾದ ಆಲೂ ಬಜ್ಜಿ ತಿನ್ನುವ ಬದಲು ವಿಭಿನ್ನ ರುಚಿ ಕೊಡುವ ಆಲೂ ಸ್ಯಾಂಡ್ವಿಚ್ ಬಜ್ಜಿಯನ್ನ ಹೇಗ್ ಮಾಡೋದು ಅಂತ ನೋಡೋಣ. ನಮಸ್ತೆ, ನಾನು ನಿಮ್ಮ ರಶ್ಮಿ. ಐತಾರ್ಸ್ ನಳಪಾಕಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಮೊದಲಿಗೆ ಹಸಿರು ಚಟ್ನಿಯನ್ನ ಮಾಡ್ಕೊಳ್ಬೇಕು. ಹಾಗಾಗಿ ಮಿಕ್ಸಿ ಜಾರ್ಗೆ 1 ಕಪ್ ಕೊತ್ತಂಬರಿ ಸೊಪ್ಪು, ಅರ್ಧ ಕಪ್ ಆಗುವಷ್ಟು ಪುದೀನ, ಇದು ಖಾರದ ಹಸಿಮೆಣಸು ಆಗಿರೋದ್ರಿಂದ 2 ಹಸಿಮೆಣಸನ್ನ ಸೇರಿಸಿದ್ದೀನಿ, 5 ಎಸಳು ಬೆಳ್ಳುಳ್ಳಿ, ಅರ್ಧ ಇಂಚು ಶುಂಠಿ, ಅರ್ಧ ಟೀ ಸ್ಪೂನ್ ಉಪ್ಪು, 1/4 ಟೀ ಸ್ಪೂನ್ ಆಮ್ಚೂರ್ ಪುಡಿ ಅಥವಾ ಅರ್ಧ ಟೀ ಸ್ಪೂನ್ ಲಿಂಬೆ ರಸವನ್ನ ಬೇಕಿದ್ರು ಸೇರಿಸಬಹುದು, 1/4 ಟೀ ಸ್ಪೂನ್ ಅರಿಶಿನ, 2 ಟೀ ಸ್ಪೂನ್ ಸೇವ್, 1.5 ಟೇಬಲ್ ಸ್ಪೂನ್ ನೀರನ್ನ ಸೇರಿಸಿ ಗಟ್ಟಿಯಾಗಿ ರುಬ್ಬಿಕೊಳ್ಬೇಕು. 2 ಆಲೂಗಡ್ಡೆಯನ್ನ ತೀರ ದಪ್ಪಗೂ ಅಲ್ಲ ತೆಳ್ಳಗೂ ಅಲ್ಲ, ಈ ರೀತಿ ಸ್ಲೈಸ್ ಆಗಿ ಮಾಡಿ ನೀರಿನಲ್ಲಿ ಹಾಕಿಡಿ. ನಂತರ ನೀರಿನಿಂದ ತೆಗೆದು ಒಂದು ಒಣ ಬಟ್ಟೆ ಮೇಲೆ ಹರಡಿ. ಎಕ್ಸ್ಟ್ರಾ ನೀರಿನಂಶ ಇದ್ರೆ ಪೂರ್ತಿಯಾಗಿ ಆರಿಸಿಕೊಳ್ಬೇಕು. ಆಲೂಗಡ್ಡೆಯನ್ನ ತೀರ ದಪ್ಪಗೆ ಕಟ್ ಮಾಡಿದ್ರೆ ಒಳಗಡೆ ಸರಿಯಾಗಿ ಬೇಯೋದಿಲ್ಲ, ಹಾಗಾಗಿ ಮೀಡಿಯಂ ಸ್ಲೈಸ್ ಆಗಿ ಕಟ್ ಮಾಡಬೇಕು. ಒಂದು ಪಾತ್ರೆಗೆ 1 ಕಪ್ ಕಡಲೆ ಹಿಟ್ಟು, 1/4 ಕಪ್ ಕಾರ್ನ್ಫ್ಲೋರ್, ಇಂಗಿನ ಪುಡಿ 1/4 ಟೀ ಸ್ಪೂನ್, ಉಪ್ಪು ಅರ್ಧ ಟೀ ಸ್ಪೂನ್, ಖಾರದ ಪುಡಿ ಅರ್ಧ ಟೀ ಸ್ಪೂನ್, ಅರಿಶಿನ ಚಿಟಿಕೆ, ಬೇಕಿಂಗ್ ಸೋಡಾ 1/4 ಟೀ ಸ್ಪೂನ್, ಇವೆಲ್ಲವನ್ನ ಮಿಕ್ಸ್ ಮಾಡಿ ಸ್ವಲ್ಪನೇ ನೀರನ್ನ ಸೇರಿಸಿ ಗಟ್ಟಿಯಾಗಿ ಕಲಸಿಕೊಳ್ಬೇಕು. ಇದನ್ನ ಕೈ ಬಿಡದೆ 5 ನಿಮಿಷ ಚೆನ್ನಾಗಿ ಕಲಸಿ. ಮಾಮೂಲಿ ಬಜ್ಜಿ ಹಿಟ್ಟಿಗಿಂತ ಸ್ವಲ್ಪ ಗಟ್ಟಿ ಇದ್ರೆ ಒಳ್ಳೆಯದು. ಹಿಟ್ಟು ಗಟ್ಟಿ ಇರೋದ್ರಿಂದ ಎಣ್ಣೆ ಜಾಸ್ತಿ ಹೀರಲ್ಲ. ಆಲೂ ಸ್ಲೈಸ್ ಮೇಲೆ ಹಸಿರು ಚಟ್ನಿಯನ್ನ ಹಾಕಿ ಅದರ ಮೇಲೆ ಇನ್ನೊಂದು ಆಲೂ ಸ್ಲೈಸ್ ಇಟ್ಟು ಸ್ಯಾಂಡ್ವಿಚ್ ಆಗಿ ಮಾಡ್ಕೊಳ್ತಾ ಇದ್ದೀನಿ. ಬಜ್ಜಿಯನ್ನ ತಿನ್ಬೇಕಿದ್ರೆ ಮೇಲೆ ಮೃದುವಾದ ಆಲೂಗಡ್ಡೆ ಹಿಟ್ಟು ಸಿಗುತ್ತೆ, ಒಳಗಡೆ ಬೆಂದಿರುವಂತಹ ಆಲೂಗಡ್ಡೆ ಜೊತೆಗೆ ಹಸಿರು ಚಟ್ನಿ ಸಿಗುವುದರಿಂದ ರುಚಿ ಅದ್ಭುತವಾಗಿರುತ್ತದೆ. ಈಗ ಒಂದೊಂದೇ ಸ್ಯಾಂಡ್ವಿಚ್ ಆಗಿರುವಂತಹ ಆಲೂ ಸ್ಲೈಸ್ ತಗೊಂಡು ಹಿಟ್ಟಿನಲ್ಲಿ ಅದ್ದಿ 2 ಕಡೆ ಕಾಯಿಸಿ. ಎಣ್ಣೆಯನ್ನ ಚೆನ್ನಾಗಿ ಕಾಯಿಸಿ ಬಜ್ಜಿಯನ್ನ ಹಾಕುವಾಗ ಮಧ್ಯಮ ಉರಿ ಇಟ್ಟು ಬಜ್ಜಿಯನ್ನ ಹಾಕಿದ ತಕ್ಷಣ ತಿರುವಿ ಹಾಕದೆ ಸ್ವಲ್ಪ ಹೊತ್ತಿನ ನಂತರ ತಿರುವಿ ಹಾಕಿ. ಹೀಗೆ 2 ಕಡೆ ತಿರುವಿ ಹಾಕಿ. ಹೊಂಬಣ್ಣ ಬರಬೇಕು, ಹಾಗೆ ಗುಳ್ಳೆಗಳೆಲ್ಲ ಕಡಿಮೆ ಆಗಬೇಕು. ಈಗ ಆಲೂ ಸ್ಯಾಂಡ್ವಿಚ್ ಬಜ್ಜಿ ರೆಡಿ. ಇದಕ್ಕೆ ಮಸಾಲೆಯನ್ನ ಹಾಕಿರೋದ್ರಿಂದ ಹಾಗೆಯೂ ಕೂಡ ತಿನ್ಬಹುದು. ವಿಭಿನ್ನವಾದ ಈ ರೆಸಿಪಿಯನ್ನ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು.